ಉತ್ತಮ ಆಟದೊಂದಿಗೆ ತಾವರಿಗೆ ಪ್ರಾರಂಭ ಮಾಡಿದೆ. ಆಶಾ ಮನೋಭಾವ ಕೈ ಬಿಟ್ಟಿಲ್ಲ. ನಿರಂತರ ಪ್ರಯತ್ನ ಫಲಾಫಲ ದೇವರು ಬಿಟ್ಟಿದ್ದು. ಉತ್ತಮ ಪ್ರಯತ್ನದೊಂದಿಗೆ ತಾವರಿ ತಂಡ ಸದ್ಯದ ಸ್ಥಿತಿಯಲ್ಲಿ ಹೆಚ್ಚಿನ ಪ್ರಯತ್ನವನ್ನು ಹಾಕಿ ಗೆಲುವಿನತ್ತ ಮುನ್ನಡೆ ಪಡೆಯಬೇಕು. ಅತ್ಯುತ್ತಮವಾದಂತಹ ಊಟ, ಉತ್ತಮ ಪ್ರಯತ್ನ ಮತ್ತೆ ಸದ್ಯ ವಿಫಲ. ಮುಂದಿನ ಹಂತದಲ್ಲಿ ಅತ್ಯುತ್ತಮ ಬೋಲ್ ಡೈವಿಂಗ್, ಅತ್ಯುತ್ತಮ ಪ್ರಯತ್ನವನ್ನ ನಾವು ಬಯಸ್ತಾ ಇದ್ದೀವಿ. ಸೋಲು ಗೆಲುವಿಗಿಂತ ಮುಖ್ಯ ಆಟದ ರುಚಿ, ಅಭಿರುಚಿಯನ್ನು ತೋರಿಸಬೇಕು, ಜಿಗಟುತನವನ್ನು ತೋರಿಸಬೇಕು. ಮತ್ತೆ ಯಾವುದೇ ವಿಕೆಟ್ ಇಲ್ಲ. ನಮ್ಮ ಕನ್ನಡಕ ಆಟಗಾರ ಅಂದ್ರೆ ಚಸ್ಮಾ 10 ನಂಬರ್ ಜರ್ಸಿ ಅತ್ಯುತ್ತಮ ರನ್ನರ್ ಆಗಿ ನಮಗೆ ಹೊರಹೊಮ್ಮಿದ್ದಾರೆ. ಅವರ ವಿಶೇಷ ಅಂದ್ರೆ ಕನ್ನಡಕ. ಅವಹೇಳನ ಅಂತ ತಿಳ್ಕೋಬೇಡ್ರಿ. ತಮ್ಮ ಆಟಕ್ಕೆ ನಾವು ಮನಸ್ಸೊತ್ತಿದ್ದೇವೆ. 10 ನಂಬರ್ ಆಟಗಾರರ ಆಟಕ್ಕೆ ಉತ್ತಮ ತಪ್ಪಿಸುವಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತುಮ್ರಿ ಹೊಸೂರು ತಂಡಕ್ಕೆ ಉತ್ತಮ ಕಾಣಿಕೆಯನ್ನು ನೀಡಿದ್ದಾರೆ 10 ನಂಬರ್ ಜರ್ಸಿ ಆಟಗಾರರು. ಅವರಿಗೆ ಒಂದು ಹೋರಾಟ ಮತ್ತೆ ಮುಂದುವರೆದಿದೆ. ಮತ್ತೊಂದು ಪ್ರಯತ್ನ. ಅದೃಷ್ಟ ಹಾಗೂ ಪ್ರಯತ್ನದ ನಡುವೆ ತೀವ್ರ ಹಣಾಹಣಿ. ಒಂದೊಂದ್ಸಾರಿ ಪ್ರಯತ್ನ ಗೆದ್ರೆ ಮತ್ತೊಂದ್ಸಾರಿ ಅದೃಷ್ಟ ಗೆಲ್ತದೆ. ಹಾಗಾಗಿ ಪ್ರಯತ್ನವನ್ನ ಯಾವುದೇ ಕಾರಣಕ್ಕೂ ಕೈ ಬಿಡುವ ಹಾಗಿಲ್ಲ. ಉತ್ತಮ ಪ್ರಯತ್ನದೊಂದಿಗೆ ತಾವರಿಗೆ ತಂಡ ಆಟಗಾರ ಮತ್ತೆ ಬೆನ್ನತ್ತಿದ್ದಾನೆ. ಊರಿಗೆ ಹೋಗ್ತಾ ಇದ್ದಾನೆ, ಮುಗ್ತಾ ಇದ್ದಾನೆ. ನೋಡಬೇಕು, ಯಾವುದೂ ಆಗಿಲ್ಲ. ಉತ್ತಮ ಪ್ರಯತ್ನ ನಿರಂತರವಾಗಿದೆ. ಜರ್ಸಿ ನಂಬರ್ 5 ಅತ್ಯುತ್ತಮ ತಪ್ಪಿಸ್ತಾ ಇದ್ದಾರೆ. ಸಂಪೂರ್ಣ ಮೈದಾನವನ್ನು ಉಪಯೋಗಿಸಿಕೊಳ್ತಾ ಇದ್ದಾರೆ ಜರ್ಸಿ ನಂಬರ್ 5. ಮತ್ತೆ ಕೆರೆಮರೆಗೆ ಸೇರಲು ಮತ್ತೆ ಒಳಗೆ ಬರ್ತಾ ಇದ್ದಾರೆ. ತಾವರಿಗೆ ತಂಡದವರು ಕೂಡ ಎಲ್ಲ ಪ್ರಯತ್ನವನ್ನು ಹಾಕ್ತಾ ಇದ್ದಾರೆ. ಆದರೆ ಸಮಯ ಕೈಗೂಡಬೇಕು ಅಷ್ಟೇ. ಯಶಸ್ಸಿನ ಮೆಟ್ಟಿಲು ಪ್ರಯತ್ನದಲ್ಲಿರ್ತದೆ. ಪ್ರಯತ್ನ ನಿರಂತರ. ಉತ್ತಮ ಆಟದ ಪ್ರದರ್ಶನವನ್ನು ತೋರ್ತಾ ಇದ್ದಾರೆ ಬೈರಿಕೊಪ್ಪ ತುಮ್ರಿ ಹೊಸೂರು ತಂಡದ ಆಟಗಾರರು. ಮತ್ತೊಂದು ವಿಕೆಟ್ ಪತನ. ಒಳ್ಳೆಯ ಪ್ರಯತ್ನ ಅಂತ ತಾವರಿಗೆ ತಂಡದವರು ಮುನ್ನುಗ್ತಾ ಇದ್ದಾರೆ. ಆದರೆ ಈ ಪ್ರಯತ್ನ ಇನ್ನೂ ಸಾಕಾಗಲ್ಲ. ಗೆಲುವಿನತ್ತ ಹೋಗ್ಬೇಕಂದ್ರೆ ಒಂದು ರೌಂಡ್ ಖಾಲಿ ಆಗಬೇಕು. ಹಾಗಾಗಿ ತಾವರಿಗೆ ತಂಡದ ಆಟಗಾರರಿಂದ ಹೆಚ್ಚಿನ ಆಟವನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಪ್ರೇಕ್ಷಕರು. ಅವರು ಕೂಡ ಉತ್ತಮ ಪ್ರಯತ್ನವನ್ನು ಮಾಡುವತ್ತ ಸಾಕ್ತಾ ಇದ್ದಾರೆ. ಜರ್ಸಿ ನಂಬರ್ 7 ಅವರು ಕೂಡ ಅತ್ಯುತ್ತಮವಾಗಿ ತಪ್ಪಿಸ್ತಾ ತಂಡವನ್ನು ರಕ್ಷಣೆಯತ್ತ ಕೊಂಡೊಯ್ತಾ ಇದ್ದಾರೆ. ತುಮ್ರಿ ಹೊಸೂರು ತಂಡದ ಆಟಗಾರರು ಸೇಫ್ ಝೋನ್ ಅಲ್ಲಿ ತುಮ್ರಿ ಹೊಸೂರು ತಂಡ ಕಾಣ್ತಾ ಇದೆ. ಉತ್ತಮ ಪ್ರಯತ್ನ 13 ತಂಡದ ಆಟಗಾರ 13 ನಂಬರ್. ಸಣ್ಣ ಕಾಲು ಜಾರುವಿಕೆ ಬಿದ್ದ ನಂತರ ಮತ್ತೆ ಮುಂದುವರೆದ ಆಟವನ್ನು ಓವರಾಗಿದೆ. ಮತ್ತೊಂದು ಹುದ್ದರಿ ಬಲಿ.